क्वेश्चन नंबर 53, टाइम ऑफ सप्लाई। मिस्टर यश, ए मैन्युफैक्चरर ऑफ प्रिंटिंग मशीन लोकेटेड इन मुंबई हैज रिसीव्ड एन ऑर्डर टू सप्लाई द मशीन एट बेंगलुरु। द फॉलोइंग डिटेल्स ऑफ वेरियस इवेंट्स आर, इफ यू सी वन बाय वन द इवेंट लाइक दैट आइटम्स, यू आर गेटिंग द पॉइंट्स लाइक दिस। सी, दिस वॉज द मैन्युफैक्चरिंग कंसर्न। Which concern? Manufacturing concern is there. Supply of machine. What actually they are supplying? Supply of machine. See the one by one now. So which the section comes to you out of the four in the forward charge mechanism? Normal supply, composition scheme, and continuous supply, and approval based supply of the service. So it is not clearly given that any composition scheme. Then it was a normal supply. And if you refer the question. The first day given, 1st July, received the purchase order. 5th August, received the check towards the advance payment. So payment dates are not considered in the normal supply of goods, because it is the question, entire question is based on which one? Normal supply of the goods, not based on composition scheme. If the composition scheme is there, in the first line here only they will give you the composition scheme. The payment dates are not considered now. 13th August, see this one now. 13th August, check of rupees 1 lakh credited in bank account, not considered this one. 8th September, machine is delivered to customer. So this was removal of the goods. This date is removal of the goods. Remember, this highlighted area is removal of the goods. Machine is delivered to customer means what? Date of removal. And if you see that 15th September, issue of rupees 15 lakh raised. Invoice issue. So the invoice is raised for 15 lakhs. So this was invoice due date of, sorry, date of issue of invoice is how much? 15 September. Then 20th October, this one. 20th October is a balance payment of rupees 14 lakh received. Payment date is not considered for normal supply of the goods. So angara illi full points note kodri. Error date matra important ille. Repeat martha hogtini innomme nimge artha agli. ಈ ಡೇಟ್ನ ಚೆಕ್ ಮಾಡ್ಕೊಡ್ರಿ. ದಿಸ್ ಡೇಟ್ ಈಸ್ ರಿಲೇಟೆಡ್ ಟು ಆರ್ಡರ್ ಇಶ್ಯೂ ಡೇಟ್ ಈಸ್ ನಾಟ್ ಕನ್ಸಿಡರ್ಡ್. 5th August, ರಿಸೀವ್ಡ್ ಎ ಚೆಕ್ ಟುವರ್ಡ್ಸ್ ಅಡ್ವಾನ್ಸ್ ಪೇಮೆಂಟ್ ಫಾರ್ ನಾರ್ಮಲ್ ಸಪ್ಲೈ ನಾಟ್ ಕನ್ಸಿಡರ್ಡ್. ಅಡ್ವಾನ್ಸ್ ಪೇಮೆಂಟ್ ಎಲ್ಲಿ ಬರುತ್ತೆ ಹೇಳ್ರಿ? ಕಾಂಪೋಸಿಷನ್ ಸ್ಕೀಮಲ್ಲಿ ಮಾತ್ರ ಬರುತ್ತೆ. ದೆನ್ ದಿಸ್ ಏರಿಯಾ, ಇಫ್ ಯು ಸಿ ಇಯರ್, ದಿಸ್ ವಾಸ್ ಅಮೌಂಟ್ ಕ್ರೆಡಿಟ್ ಇನ್ ಬ್ಯಾಂಕ್ ಅಕೌಂಟ್. ದಿಸ್ ಒನ್ ಆಲ್ಸೋ ನಾಟ್ ಕನ್ಸಿಡರ್ಡ್ ಫಾರ್ ನಾರ್ಮಲ್ ಸಪ್ಲೈ ಆಫ್ ದ ಗೂಡ್ಸ್. ಆ್ಯಂಡ್ ಯು ಮೂವ್ ಟು ದ ಲಾಸ್ಟ್ ಒನ್, 20th ಅಕ್ಟೋಬರ್, ಬ್ಯಾಲೆನ್ಸ್ ಪೇಮೆಂಟ್ ಆಲ್ಸೋ ನಾಟ್ ಕನ್ಸಿಡರ್ಡ್. ಸೊ ಹಂಗಾರೆ ನಮ್ಗೆ ಡೇಟ್ ಬೇಕಾಗಿದ್ದು ಯಾವುದಿಲ್ಲ, ಎರಡು ಡೇಟ್ ಮಾತ್ರ ಕೌಂಟ್ ಆಗ್ತಾವೆ. ಯಾವ್ದು ಎರಡು ಡೇಟ್ ಅವು? ನಾರ್ಮಲ್ ಸಪ್ಲೈನಲ್ಲಿ ಡೇಟ್ ಆಫ್ ಇಶ್ಯೂ ಆಫ್ ಇನ್ವಾಯ್ಸ್. ಇನ್ನೊಂದೇನಾದ್ರು ರೂಲ್ ಇದೆ ಹೇಳ್ರಿ, ಯಾವ ರೂಲ್ನಲ್ಲಿ ತೋರಿಸ್ತಾ ಹೋಗ್ತೀನಿ, ನಿಮ್ಗೆ ಬರ್ತಾ ಆಗ್ತಾ ಹೋಗುತ್ತೆ. ವಿ ಜಸ್ಟ್ ಆಬ್ಸರ್ವ್ ಹಿಯರ್ ವಾಟ್ ಈಸ್ ದ ರೇಟ್. ಡೇಟ್ ಆಫ್ ಇಶ್ಯೂ ಆಫ್ ಇನ್ವಾಯ್ಸ್ ಆ್ಯಸ್ ಪರ್ ಸೆಕ್ಷನ್ 12(2), ನಾರ್ಮಲ್ ಸಪ್ಲೈಯರ್ಗೆ ಇದಿರೋದು, ರೈಟ್? ನಾರ್ಮಲ್ ಸಪ್ಲೈಯರ್ಗೆ ಇರೋದು ಇದು. ಆ್ಯಂಡ್ ಡೇಟ್ ಆಫ್ ಇಶ್ಯೂ ಆಫ್ ಇನ್ವಾಯ್ಸ್ ಆ್ಯಸ್ ಪರ್ 31. As per 31 ಏನು? ಡೇಟ್ ಆಫ್ ರಿಮೂವಲ್ ಆಫ್ ದ ಗೂಡ್ಸ್ ಆರ್ ಬಿಫೋರ್ ದ ರಿಮೂವಲ್ ಆಫ್ ದ ಗೂಡ್ಸ್ ಇಶ್ಯೂ ಆಫ್ ದ ಇನ್ವಾಯ್ಸ್. ಸೊ ಇವೆರಡರಲ್ಲಿ ಒಂದು ತೊಗೋಬೇಕು. ಡೇಟ್ ಆಫ್ ರಿಮೂವಲ್ ಕೊಟ್ಟಿದ್ದಾರೆ ಫಾರ್ಮ್ನಲ್ಲಿ. ಸೊ ಡೇಟ್ ಆಫ್ ರಿಮೂವಲ್ ಅದ ಕ್ವಶನಲ್ಲಿ ಪ್ಲಸ್ ಡೇಟ್ ಆಫ್ ಇಶ್ಯೂ ಆಫ್ ಇನ್ವಾಯ್ಸ್ ಐತಿ. ಇವೆರಡರಲ್ಲಿ ಅರ್ಲಿಯರ್ ಡೇಟ್ ನಾವು ತೊಗೋಬೇಕು. ಎಲ್ಲಿ? ಟೈಮ್ ಆಫ್ ಸಪ್ಲೈ ಅಂತ ಮೇ ಬಿ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಫಾರ್ವರ್ಡ್ ಚಾರ್ಜ್ ಮೆಕ್ಯಾನಿಸಮ್ನಲ್ಲಿ ನಾರ್ಮಲ್ ಸಪ್ಲೈಯರ್ಗಿರೋಂಥ ಕಾನ್ಸೆಪ್ಟ್ ಇದು. ಯಾವ್ದು ಹೇಳಿದ್ರು? ನಾರ್ಮಲ್ ಸಪ್ಲೈಯರ್ಗೆ ನೆನಪಿರಲಿ. ನಾರ್ಮಲ್ ಸಪ್ಲೈ ರೂಲ್ಸ್ ಏನಿದೆ ಹೇಳ್ರಿ? ಡೇಟ್ ಆಫ್ ಇಶ್ಯೂ ಆಫ್ ಇನ್ವಾಯ್ಸ್, ಇನ್ನೊಂದು ಯಾವುದು? ಡೇಟ್ ಆಫ್ ರಿಮೂವಲ್ ಆಫ್ ದ ಗುಡ್ಸ್. ಇದು ಎರಡು, ಇವೆರಡು ಅಪ್ಲೈ ಆಗ್ತಾವೆ. ಇವೆರಡು ಸಹ ಪ್ರಾಮಲಿ ಕೊಟ್ಟಿದ್ದಾರೆ ಅವ್ರು. ಇಲ್ಲಿ ಎರಡು ಸಹ ಪ್ರಾಮಲಿ ಇದೆ ನೋಡ್ರಿ. 8th September, ಮಷಿನ್ ಡಿಲಿವರ್ಡ್ ಅಂದ್ರೆ ಏನು? ರಿಮೂವಲ್ ಆಫ್ ದ ಗೂಡ್ಸ್ ಇದು ಡೇಟು. ಇಶ್ಯೂ ಆಫ್ ಇನ್ವಾಯ್ಸ್ ಆಗಿದ್ದು ರೇಜ್ ಆಗಿದ್ದು ಯಾವಾಗ? ಇನ್ವಾಯ್ಸ್ ರೇಜ್ ಆಗಿದ್ದು ಯಾವುದು? 15 ಲಕ್ಕಿಗೆ 15 ಸೆಪ್ಟೆಂಬರ್. ಹಾಗಿದ್ರೆ ಇವೆರಡರಲ್ಲಿ ಅರ್ಲಿಯರ್ ಡೇಟ್, ಅರ್ಲಿಯರ್ ಡೇಟ್ ಯಾವುದು? ಇವೆರಡರಲ್ಲಿ. ಸೊ 8th September ಆ್ಯಂಡ್ 15 ಸೆಪ್ಟೆಂಬರ್ ಮೀನ್ಸ್ ಅರ್ಲಿಯರ್ ಡೇಟ್ ಈಸ್ ದಿಸ್ ಒನ್. ಸೊ ದಿಸ್ ಒನ್ ಈಸ್ ದ ಟೈಮ್ ಆಫ್ ಸಪ್ಲೈ. ವಿಚ್ ಒನ್ ಇಸ್ ದ ಟೈಮ್ ಆಫ್ ಸಪ್ಲೈ ಫಾರ್ ದಿಸ್ ಕ್ವಶನ್? ದಿಸ್ ಒನ್. ಮೂ ಟು ದ ಆನ್ಸರ್ ನಾವ್. ಸೊ 15 ಸೆಪ್ಟೆಂಬರ್ ಇಸ್ ದ ಡೇಟ್ ಆಫ್ ಇಶ್ಯೂ. ದೆನ್ 8th September ಈಸ್ ಆ್ಯಸ್ ಪರ್ ವಾಟ್? 31 ರೂಲ್. ಆ್ಯಸ್ ಪರ್ 31, ಡೇಟ್ ಆಫ್ ರಿಮೂವಲ್ ಆಫ್ ದ ಮಷಿನ್ ಈಸ್ 8th September. ಔಟ್ ಆಫ್ ದೀಸ್ ಟು ವಿಚ್ ಒನ್ ಈಸ್ ದ ಅರ್ಲಿಯರ್ ಡೇಟ್? ಸಿ ಹಿಯರ್, ಟೈಮ್ ಆಫ್ ಸಪ್ಲೈ ಈಸ್ 8th September. ಯು ರೀಡ್ ದ ರಿಮೈನಿಂಗ್ ಪಾರ್ಟ್, ಯು ಹ್ಯಾವ್ ರೈಟ್ ಲೈಕ್ ದಿಸ್. ಇಷ್ಟು ಪಾರ್ಟ್ನ ಬರೀಬೇಕು ನೀವು ಎಕ್ಸಾಮ್ನಲ್ಲಿ. ಡೈರೆಕ್ಟ್ ಬರೀ ಡೇಟ್ ಬರೆದ್ರೆ ಮಾರ್ಕ್ಸ್ ಕೊಡೋಂಗಿಲ್ಲ. ಯು ಯೂನಿಟ್ ರೈಟ್ ಆಲ್ ದೀಸ್ ಥಿಂಗ್ಸ್. ಅಲ್ಲಿ ಕೊಟ್ಟ ಇನ್ಫಾರ್ಮೇಷನ್ ಎಕ್ಸ್ಪ್ಲೈನ್ ಮಾಡಿರಲಿ, ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಬರೀಬೇಕು ಆನ್ಸರ್ನ. ಐ ಹೋಪ್ ದ್ಯಾಟ್ ದಿಸ್ ಆನ್ಸರ್ ಈಸ್
clear to all of you. This was the solution of question number 53. See you in the next video, remaining questions. Thank you.